ಮತ್ತೆ ಮುಖ್ಯಮಂತ್ರಿ ಅಭ್ಯರ್ಥಿ ಚರ್ಚೆ ಶುರುವಾಗಿದೆ. ಪರೋಕ್ಷವಾಗಿ ಮುಖ್ಯಮಂತ್ರಿ ಆಗೋ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ಪರಮೇಶ್ವರ್. ಸಿಎಂ ಆಗಲಿ ಅಂತ ಕೂಗಬೇಡಿ, ಒಳ ಸಂಚು ಶುರುವಾಗುತ್ತೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕಾಂಗ್ರೆಸ್ ನಲ್ಲಿ ಮತ್ತೆ ಮುಖ್ಯಮಂತ್ರಿ ಅಭ್ಯರ್ಥಿಯ ಚರ್ಚೆ ಶುರುವಾಗಿದೆ. ಪರೋಕ್ಷವಾಗಿ ಸಿಎಂ ಆಗೋ ಇಂಗಿತವನ್ನ ಪರಮೇಶ್ವರ್ ವ್ಯಕ್ತಪಡಿಸಿದ್ದಾರೆ. ಸಿಎಂ ಆಗ್ಲಿ ಅಂತ ಕೂಗಬೇಡಿ, ಒಳಸಂಚು ಶುರುವಾಗುತ್ತೆ. ನಾನು ಮುಖ್ಯಮಂತ್ರಿ ಆಗೋದಿದ್ರೆ ಅದು ದೈವ ಇಚ್ಛೆ. ಮುಖ್ಯಮಂತ್ರಿ ಅಂತ ದಯವಿಟ್ಟು ಯಾರು ಕೇಳಬೇಡಿ. ನೀವು ಇಲ್ಲಿ ಹೇಳಿದ್ರೆ ಅಲ್ಲಿ ನನಗೆ ಹೊಡೆತ ಬಿಡುತ್ತೆ. ನಿಮ್ಮ ಆಶೀರ್ವಾದ ನನಗಿರಬೇಕು. ನೀವು ತತಾಸ್ತು ಅಲ್ಲಿ. ನಮ್ಮ ಪಕ್ಷದಲ್ಲಿ ತೀರ್ಮಾನ ಮಾಡೋರು ಮೇಲಿದ್ದಾರೆ. ಚಿಕ್ಕಗುಂಡಕಲ್ ಗ್ರಾಮದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಕೊಟ್ಟಂತ ಹೇಳಿಕೆ ಇದು. ಅವರ ಮಾತಿನಲ್ಲೇ ಪರೋಕ್ಷವಾಗಿ ಸಿಎಂ ಆಗೋ ಇಂಗಿತವನ್ನ ಪರಮೇಶ್ವರ್ ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ನೆರೆದಿದ್ದಂತಹ ಜನ ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಅವರಾಗ್ಲಿ ಅಂತ ಕೂಗ್ತಾ ಇದ್ರು. ಆಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಡದಂತಹ ಮಾತಿದ್ರು, ನಾನು ಮುಖ್ಯಮಂತ್ರಿ ಆಗೋದಿದ್ರೆ ಅದು ದೈವ ಇಚ್ಛೆ. ಮುಖ್ಯಮಂತ್ರಿ ಅಂತ ದಯವಿಟ್ಟು ಯಾರು ಹೇಳಬೇಡಿ. ನೀವು ಇಲ್ಲೇ ಕೇಳಿದ್ರೆ ನನಗೆ ಅಲ್ಲ ಹೊಡ್ತಾ ಬೀಳುತ್ತೆ. ನಿಮ್ಮ ಆಶೀರ್ವಾದ ನನಗಿರಬೇಕು ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಮುಖ್ಯಮಂತ್ರಿ ಅಂತ ಹೇಳಿ ದಯವಿಟ್ಟು ಅದು ಹೇಳಕ್ ಹೋಗ್ಬೇಡಿ, ಯಾಕೆಂದ್ರೆ ಬಹಳ ಕಷ್ಟ. ನೀವ್ ಇಲ್ಲಿ ಹೇಳಕ್ ಶುರು ಮಾಡಿದ್ರೆ ನನಗೆ ಅಲ್ಲಿ ಹೊಡ್ತಾ ಬಿಡುತ್ತೆ. ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಹೇಳಿ ದಯವಿಟ್ಟು ಅದು ಹೇಳಕ್ ಹೋಗ್ಬೇಡಿ, ಯಾಕೆಂದ್ರೆ ಬಹಳ ಕಷ್ಟ. ನೀವ್ ಇಲ್ಲಿ ಹೇಳಕ್ ಶುರು ಮಾಡಿದ್ರೆ ನನಗೆ ಅಲ್ಲಿ ಹೊಡ್ತಾ ಬಿಡುತ್ತೆ. ಅದಕ್ಕೆ ದಯವಿಟ್ಟು ಅದ್ ಹೇಳಿದ್ರೆ ಏನೋ ನಿಮ್ಮ ಆಶೀರ್ವಾದದಿಂದ ಏನಾದ್ರೂ ಆಗೋದಿದ್ರೆ ಆ ಪರಮಾತ್ಮನ ಇಚ್ಛೆ ಬಸವಣ್ಣ ಇಲ್ಲೇ ಕುಂತವಣಿ, ಅದು ಅದನ್ನ ನಾವು ದೇವರಿಗೆ ಬಿಟ್ಕೊಡೋದು. ನಿಮ್ಮ ನಿಮ್ಮ ಜವಾಬ್ದಾರಿ ಮತ್ತು ನಿಮ್ಮ ಆಶೀರ್ವಾದ ನನಗೆ ಇರ್ಬೇಕಷ್ಟೇ. ನೀವು ಆಶೀರ್ವಾದ ಮಾಡಿ ತಟಾಸ್ತು ಅನ್ನಿ, ಅವಾಗ ಎಲ್ಲ ಸರೋಗ ಹೇಳಿದ್ರೆ ಸರೋಗ. ಮನ್ಸಲ್ಲೇ ಹೇಳ್ಕೊಳ್ಳಿ, ನೀನ್ ಮಾತು ಉಳಿಸ್ಕಂತಿದೆಯಲ್ಲ ನಾವು ಉಳಿಸ್ಕೊಂಡ್ ಆಯ್ತು, ಮನ್ಸಲ್ಲೇ ಹೇಳ್ಕೊಳ್ಳಿ. ಅದರಿಂದ ಯಾಕಂದ್ರೆ ನಮ್ಮಲ್ಲಿ ಬಹಳಷ್ಟು ಪದ್ಧತಿಗಳಿದ್ದಲ್ವಿ, ನಮ್ಮ ಪಕ್ಷದಲ್ಲಿ ತೀರ್ಮಾನ ಮಾಡೋರು ಮೇಲಿದ್ದಾರೆ, ಇನ್ನು ಜನ ನೀವು ತೀರ್ಮಾನ ಮಾಡೋರು ನೀವಿದ್ದೀರ. ಅದರಿಂದ ನಾನು ಹೇಳಕ್ ಬರೋದಿಲ್ಲ, ಅದಕ್ಕೋಸ್ಕರ ಅದರಲ್ಲಿ ಬಿಟ್ಬಿಡೋಣ. ಮುಖ್ಯಮಂತ್ರಿ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಪ್ರತಿನಿಧಿ ಮಾಂತೇಶ್ ಸಂಪರ್ಕದಲ್ಲಿದ್ದಾರೆ. ಮಾಂತೇಶ್, ಸಿಎಂ ರೇಸ್ ನಲ್ಲಿ ಎರಡು ಪ್ರಬಲ ನಾಯಕರ ಜೊತೆ ಈಗ ಪರಮೇಶ್ವರ್ ಹೆಸರು ಕೂಡ ಸೇರ್ಪಡೆ ಆಗ್ತಾ ಇದೆ, ಹಾಗಾದ್ರೆ ಏನ್ ಹೇಳಿದ್ರು ಆ ಸಭೆಯಲ್ಲಿ? ಹಾಗಾದ್ರೆ ಜನ ಹೇಳಿದ್ದೇನು, ಅದಕ್ಕೆ ಕೊಟ್ಟಂತಹ ಉತ್ತರ ಏನು ಪರಮೇಶ್ವರ್ ಅವರು? ಶ್ವೇತಾ, ಏನು ನಿನ್ನೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಚಿಕ್ಕಗುಂಡಗಲ್ಲು ಗ್ರಾಮದಲ್ಲಿ ಏನಿದೆ ಆ ಒಂದು ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಇತ್ತು. ಆ ಒಂದು ಕಾಮಗಾರಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಅವರು ಬಂದಿದ್ರು. ಈ ಒಂದು ವೇಳೆಯಲ್ಲಿ ಸಹಜವಾಗಿ ಕೊರಟಗೆರೆ ಕ್ಷೇತ್ರದ ಜನರು ಅಂದ್ರೆ ಗುಂಡಗಲ್ಲು ಗ್ರಾಮದ ಜನರು ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಅಂತೇಳಿ ಘೋಷಣೆಗಳನ್ನ ಕೂಗಿದ್ರು. ಈ ಘೋಷಣೆ ಕೇಳಿದಂತಹ ಪರಮೇಶ್ವರ್ ಕೂಡಲೇ ಅಲ್ಲಿದ್ದಂತಹ ಜನರಿಗೆ ಹೇಳಿದ್ರು, ದಯವಿಟ್ಟು ಈ ರೀತಿ ನೀವು ಈ ಘೋಷಣೆ ನನಗೆ ಕೂಗ್ಬೇಡಿ, ಒಂದು ವೇಳೆ ನೀವೇನಾದ್ರೂ ನಾನು ಸಿಎಂ ಅಂತೇಳಿ ಘೋಷಣೆ ಏನಾದ್ರೂ ಕೂಗಿದ್ರೆ ಅದು ನನ್ನ ಮುಂದಿನ ಒಳತಂತ್ರ ಮತ್ತು ಷಡ್ಯಂತ್ರಗಳು ಶುರುವಾಗುತ್ತೆ, ಹಾಗಾಗಿ ನಾನು ಮುಂದೆ ಸೋಲಬಹುದು ಅಥವಾ ಆ ಒಂದು ಸ್ಥಾನ ನನಗೆ ಕೈ ತಪ್ಪೋದು ಅನ್ನೋ ಒಂದು ಮಾತನ್ನ ಅಲ್ಲಿರುವಂತ ಜನ ಕೇಳಿದ್ರು. ಅಂದ್ರೆ ನೀವು ಘೋಷಣೆ ಕೂಗ್ಬೇಡಿ, ಆದ್ರೆ ನಿಮ್ಮ ಮನಸ್ಸಲ್ಲಿರ್ಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲಿರ್ಲಿ, ಆದ್ರೆ ಯಾವ್ದೇ ರೀತಿಯ ನೀವು ಘೋಷಣೆ ಕೂಗೋದ್ರಿಂದ ನನಗೆ ಬಹಳಷ್ಟು ತೊಂದರೆ ಆಗತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಈಗಾಗಲೇ ದಲಿತ ಸಿಎಂ ಅನ್ನೋ ಒಂದು ವಾದ ಇದೆ, ಆ ಒಂದು ದಲಿತ ಸಿಎಂ ಕೋಟಾ ಅಂತಲೇ ಏನ್ ಕರಿಬಹುದಂತ ಅದರಡಿ ಪರಮೇಶ್ವರರು ಕೂಡ ಆಕಾಂಕ್ಷಿ ಆಗಿರುವಂತದ್ದು ಒಂದ್ ಕಡೆ. ಮತ್ತದ ಈಗಾಗಲೇ ಕಾಂಗ್ರೆಸ್ ನಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಅವರ ನಡುವೆ ಒಂದು ಸಿಎಂ ಕುರ್ಚಿಗೆ ರೇಸ್ ಇರುವಂತದ್ದು, ಆ ಒಂದು ಅವರಿಬ್ಬರ ನಡುವೆ ಒಂದು ರೇಸ್ ಇದೆ. ಈಗ ಅವರ ಮಧ್ಯದಲ್ಲಿ ಕೂಡ ಈಗ ಪರಮೇಶ್ವರ ಹೆಸರು ಸೇರ್ಪಡೆ ಆಗಿರುವಂತದ್ದು, ಹೀಗಾಗಿ ಇಂತಹ ಒಂದು ಸನ್ನಿವೇಶ ಇದೆ. ಈಗಾಗಲೇ ಪಕ್ಷದಲ್ಲಿ ನಮ್ಮದು ರಾಷ್ಟ್ರೀಯ ಪಕ್ಷದಲ್ಲಿ ಬೇರೆ ಬೇರೆ ಇರುವಂತಹ ದೊಡ್ಡ ದೊಡ್ಡ ನಾಯಕರು ಇದ್ದಾರೆ, ಅವರೆಲ್ಲರೂ ಸೇರಿ ಸಿಎಂ ಅಭ್ಯರ್ಥಿಯನ್ನ ಫೈನಲ್ ಮಾಡ್ತಾರೆ. ಅದಕ್ಕೆ ಅದರದೇ ಆದಂತಹ ಪ್ರೋಸೆಸ್ ಇದೆ. ಹಾಗಾಗಿ ನೀವು ಒಂದು ವೇಳೆ ಏನಾದ್ರೂ ಈ ರೀತಿಯಾಗಿ ಕೂಗಿದ್ದೆ ಆದ್ರೆ, ಸಿಎಂ ಅಂತೇಳಿ ನನ್ನನ್ನ ಸಿಎಂ ಅಂತ ಆಗ್ಬೇಕು ಅಂತ ಹೇಳಿ ಕೂಗಿದ್ದೆ ಆದ್ರೆ, ನಮ್ಮ ಪಕ್ಷದ ಹೈಕಮಾಂಡ್ ಗಮನಕ್ಕೆ ಹೋಗುತ್ತೆ, ಮತ್ತೆ ನಮ್ಮ ಪಕ್ಷದ ಹಿರಿಯ ನಾಯಕರ ಗಮನಕ್ಕೆ ಹೋಗುತ್ತೆ, ಅದು ನನ್ನ ಮುಂದಿನ ಹಾದಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ದಾಟಿಯಲ್ಲಿ ಪರಮೇಶ್ವರ್ ಹೇಳಿರುವಂತದ್ದು. ಶ್ವೇತಾ, ಇದು ಏಷ್ಯಾನೆಟ್.
ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.